ಬಂಡೆನ ಕೆತ್ಬಿಟ್ಟು ಶಿಲೆ ಮಾಡಿದೆ ಅಂತ ನಮ್ಮಮ್ಮ ಜಲ್ಲಿ ಮಾಡಾಕ್ಬಿಟ್ಟಿದ್ರು. ಅರೆ ಪುಡಿ ಪುಡಿ ಆಗ್ಬಿಡ್ತೀವಿ ನಾವು. ಆ ರೈತ ಬಿಡಿಯವ್ರು ನಮ್ಮಮ್ಮ. ತಂದೆ ತಾಯಿಗಳು ದಯವಿಟ್ಟು ಮಕ್ಕಳ ಮುಂದೆ ಜಗಳ ಆಡ್ಬಿಡಿ ಅಂತ ಎಲ್ಲಾನು ನಾನು ತುಂಬಾ ಕೇಳ್ಕೊತೀನಿ. ಯಾಕೆಂದ್ರೆ ಅವರಲ್ಲಿ ವಯ ಚಿಕ್ಕ ವಯಸ್ಸವ್ರಿಗೆ ಏನು ಗೊತ್ತಾಗಲ್ಲ ಅಂತ. ಬಟ್ ನಿಜ ಹೇಳ್ತೀನಿ, ಸಣ್ಣ ವಯಸ್ಸಲ್ಲಿ ಎಲ್ಲ ಒಳ್ಳೆ ನೆನಪಿರುತ್ತೋ ಇಲ್ವೋ, ಕೆಲವು ಕಹಿ ಘಟನೆಗಳೇನು ಇರುತ್ತಲ್ಲ ಅದಂತೂ ಇಂಚಿಂಚೂಣಿ ನೆನಪಿರುತ್ತೆ. ಅದಕ್ಕೆ ಎಲ್ಲಾ ತಂದೆ ತಾಯಿಗಳು ಕೇಳ್ಕೊತೀವಿ, ನೀವು ಎಷ್ಟಾನ ಜಗಳ ಹೊಡೆದಾಡ್ಕೊಳ್ಳಿ, ಬೇಕಾದ್ರೆ ಸಾಧ್ಯ ಇರುತ್ತೆ ಶಾಖ ತಗೊಂಡು ಚುಚ್ಕೊಂಡ್ಬಿಡ್ತಾರೆ ಒಬ್ಬರು ಬೇರೆ ಮಕ್ಕಳ ಮುಂದೆ ಜಗಳ ಆಡಬೇಕು. ಯಾಕಂದ್ರೆ ಮಕ್ಕಳಿಗೆ ಏನಾದ್ರೂ ಅದೇ ತಲೆ ಇರುತ್ತೆ, ದೊಡ್ಡವರಂಗಲ್ಲ ಅವ್ರು ಅದನ್ನೇ ನಾವು ಅಪ್ಪ ಅಮ್ಮ ಹಿಂಗೆ ಮಾಡಿದ್ರೆ ನಾನು ಹಂಗೆ ಹೊಡಿಬೇಕಲ್ಲ, ನಾನು ಹಂಗೆ ಇದು ಮಾಡ್ಬೇಕಲ್ಲ, ಎಲ್ಲ ಇರುತ್ತೆ. ಹಾಗಾಗಿ ಎಲ್ಲರೂ ಕೇಳ್ಕೊತೀವಿ. ಆ್ಯಂಡ್ ಇನ್ನೊಂದೇನು ಅಂದರೆ ಅದೇ ಸಿಂಗಲ್ ಪೇರೆಂಟು ಅಮ್ಮ, ನೀವು ಚಿಕ್ಕ ವಯಸ್ಸಲ್ಲಿ ಇರುವಾಗಲೇ ಅವರಿಬ್ರು ಸಪ್ರೇಟ್ ಆಗಿದ್ರು. ಸೊ ಅದು ಹೆಂಗಿತ್ತು? ನೀವು ಹೇಳ್ತಾ ಇದ್ರಿ ಎಲ್ಲೋ ಒಂದ್ ಕಡೆ ನಾನು ಒಂಟಿ ಅಂತ. ಅಲ್ಲಲ್ಲ, ನೀವು ತಂದೆ ಪ್ರೀತಿ ಮಕ್ಕಳಿಗೆ ಬೇಕಾಗತ್ತೆ. ನಾನು ಎಷ್ಟೇ ಇದ್ರು ನಂಗೊಂಥರ ಒಂಟಿತನ ಕಾಡ್ತಾ ಇತ್ತು ಅಂತ ಹೇಳಿದ್ರಿ. ಮನೆಗೆ ಬಂದ್ರೆ ಅಮ್ಮ ಆಫೀಸಿಗೆ ಹೋಗಿರ್ತಾ ಇದ್ರು. ಸತ್ಯ ಅದು. ಆಕ್ಚುಲಿ ನನ್ನ ಯಾವುದೇ ಯೂಟ್ಯೂಬ್ ಇಂಟರ್ವ್ಯೂ ಬಂದ್ರು ಫಸ್ಟ್ ನೋಡಿ ಅದನ್ನ ದುಃಖ ಪಡೋದು ನಮ್ಮಮ್ಮನೆ. ಯಾಕೆಂದ್ರೆ ನನಗೆ ಸತ್ಯನ ಮುಚ್ಚಿಡಕ್ಕೆ ಬರಲ್ಲ. ಎಲ್ಲ ಕಡೆ ಸತ್ಯ ಹೇಳಿದ್ರೆ ತುಂಬಾ ಜನಕ್ಕೆ ಅದು ಆಗಲ್ಲ, ಸ್ಪೆಷಲಿ ನಮ್ಮ ತಾಯಿಗೆ. ಸೊ ನನ್ನನ್ನು ಚೆನ್ನಾಗಿ ಬೆಳೆಸಿರೋಣಕ್ಕಿಂತ ನನಗೆ ಒಂದೊಳ್ಳೆ ಮೌಲ್ಯ ಎಲ್ಲ ಕೊಟ್ಟರು, ಒಂಥರ ತುಂಬ ಚೆನ್ನಾಗಿ ಮಾರಲಿ ಮೆಂಟಲಿ ಹೀಗಿರಬೇಕು ಅನ್ನೋದೆಲ್ಲ ತುಂಬ ಚೆನ್ನಾಗಿ ಹೇಳ್ಕೊಟ್ರು, ಒಪ್ಕೋತೀನಿ. ಬಟ್ ಅಟ್ ದ ಸೇಮ್ ಟೈಮ್ ಪ್ರೀತಿ ಅನ್ನೋದು ಹೇಗಿರುತ್ತೆ ಅಂತ ಗೊತ್ತಿರಲಿಲ್ಲ ನನಗೆ. ಅದೇ ನನ್ನ ಫ್ರೆಂಡ್ಸ್ ಎಲ್ಲ ನೋಡಿದಾಗ ನನಗೆ ಆಶ್ಚರ್ಯ ಆಗೋದು, ಅವ್ರ ತಂದೆ ತಾಯಿ ಎಲ್ಲ ಬಂದು ತಗೊಳ್ಳೋದೇನು, ಒತ್ಕೊಡೋದೇನು, ಪೇರೆಂಟ್ಸ್ ಮೀಟಿಂಗ್ ಬಂದಾಗ ಅಯ್ಯೋ ಚಿನ್ನಿ ರಾಜ ಅನ್ನೋದೇನು, ನಮ್ಮ ಮನೇಲೆಲ್ಲ ಹೆಂಗೆ ಅಂದ್ರೆ ಇವತ್ತಿಗೂ ಅದು ಹಾಗೆ ಇದೆ. ಇವತ್ತಿಗೂ ಏನು ಒಂದು ಎಳ್ಳಷ್ಟು ಚೇಂಜ್ ಆಗಿಲ್ಲ. ಹಿಂಗೆ ನಮ್ಮ ಮನೇಲೆಲ್ಲ ಬಾಯಿ ಮಾತಲ್ಲಿ ಏನು ನಡೀತಾನೆ ಇರಲಿಲ್ಲ, ಎಲ್ಲ ಕಣ್ಣಲ್ಲೇ ನಡೆದು ಬಿಡುತ್ತೆ. ಯಾಕೆಂದ್ರೆ ನಮ್ಮ ಚಿಕ್ಕ ವಯಸ್ಸಿಂದ ವಜ್ರಮುನಿನ ನೋಡಿ ನೋಡಿ ಸ್ವಲ್ಪ ವಜ್ರಮುನಿ ತರನೇ ಆಡೋದು. ಇವತ್ತಿಗೂ ಅಷ್ಟೇ, ಕಣ್ಣು ಹಿಂಗೆ ಬಿಟ್ಟರೆ ಸಣ್ಣವೆಲ್ಲ ಫುಲ್ಲು ಒಂದು ಎರಡು ಎಲ್ಲ ಆಗಿರೋದು. ಅದಾದ್ಮೇಲೆ ನಾನು ಆರ್ ಎಸ್ ಎಸ್ಗೆ ಸೇರ್ಕೊಂಡ್ಮೇಲೆ ನನ್ನ ಜೀವನದಲ್ಲಿ ಒಂದು ತಿರುವಾಯಿತು. ಯಾಕೆಂದ್ರೆ ನನ್ನ ಶಾಕ್ ಎಲ್ಲ ಅದೆಷ್ಟು ಯೂಸ್ ಆಯ್ತು ಗೊತ್ತಿಲ್ಲ, ನಮ್ಮ ಮನೇಲಿ ಭಾಳ ಯೂಸ್ ಆಗೋದು. ಇನ್ನು ಯಾವ್ದ್ರಲ್ಲಿ ಹೊಡೆದ್ರು ನಮ್ಮ ಮನೇಲಿ ಬೆಂಡ್ ಆಗ್ಬಿಡೋದು. ಯಾಕೆಂದ್ರೆ ನಾನು ತುಂಬ ಗಟ್ಟಿ ಆಗ್ಬಿಟ್ಟಿದ್ದೆ ಅವ. ಯಾಕೆಂದ್ರೆ ಸ್ವಲ್ಪ ಕಸರತ್ತೆಲ್ಲ ಮಾಡಿ ಇದೆಲ್ಲ ಹೋಗಿ ತುಂಬ ಗಟ್ಟಿ ಆಗ್ಬಿಟ್ಟಿದ್ನಲ್ಲ. ನಮ್ಮ ಮನೇಲಿ ಏನು, ನೀವು ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಾಗ ಆಶ್ಚರ್ಯ ಪಡೋ, ಊಟ ಗೀಟ ಕರೆದಾಗ ಏನು ನಿಮ್ಮ ಮನೆ ಸೌಟ್ ಎಲ್ಲಿಂದ ತರಿಸ್ತೀರಾ, ಕೇರಳದಿಂದ ತರಿಸ್ತೀರಾ, ಚೆನ್ನೈಯಿಂದ ತರಿಸ್ತೀರಾ, ಯಾಕಂದ್ರೆ ಎಲ್ಲ ಹಿಂಗಿರೋದು ಅನ್ನದ ಕೈ ಎಲ್ಲ ಹೊಡೆದೊಡ್ದು ಹಿಂಗೆ ಬೆಂಡ್ ಆಗ್ಬಿಟ್ರದು. ದೋಸೆ ತಿರುಗಿಸೋದು ಹಿಂಗೆ ಬೆಂಡ್ ಆಗಿತ್ತು ಗೊತ್ತಾ, ಆ ರೇಂಜಲ್ಲಿ ಹೊಡೆಯೋ ಚಿಕ್ಕ ವಯಸ್ಸಲ್ಲಿ ವಾಡ್ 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 ಕೊನೆಗೆ ಅದೆಲ್ಲ ಬೆಂಡ್ ಆಗ್ತದೆ. ಕೊನೆಗೆ ಆರ್ ಎಸ್ ಎಸ್ ದಂಡ ಇತ್ತಲ್ಲ ಅದ್ರಲ್ಲಿ ಸ್ಟಾರ್ಟ್ ಮಾಡ್ಕೊಂಡು ಉಳಿಪೆಟ್ಟು ಬಿದ್ದ ಬಿದ್ದೇನೆ ಶಿಲೆ ಆಗೋದು ಅಂತ ಕೇಳಿದ್ವಿ, ಕಣ್ಣು ಎದುರುಗಡೆ ನೋಡ್ತಾ ಇದೀವಿ ನಿರಂಜನ್. ಇಲ್ಲ ಅದೇನು ಗೊತ್ತಾ, ಆಕ್ಚುಲಿ ನಿಜ ಅದು, ಸತ್ಯವಾದ ಮಾತದು. ಯಾಕೆಂದ್ರೆ ಪೆಟ್ಟು ಬಿದ್ದಾಗ ತಡ್ಕೊಳ್ದಿರೋದು ಶಿಲೆ ಆಗಲ್ಲ, ಕಲ್ಲು ಬಂಡೆ ಆಗುತ್ತೆ, ಅದನ್ನೆಲ್ಲ ಬಿಸಾಕ್ತಾರೆ. ನಿಜವಾಗ್ಲೂ ಶಿಲೆ ಆದವ್ರನ್ನ ಒಳಗಿಟ್ಟು ಮೂರ್ತಿ ಅಂತ ಪೂಜೆ ಮಾಡ್ತಾರೆ. ಇಲ್ಲ ಯಾವುದೋ ಒಂದು ಮ್ಯೂಸಿಯಂ ಅಲ್ಲಾದ್ರೂ ಇಟ್ಟು ಇಂಥ ಒಂದು ಪೀಸ್ ಎಲ್ಲ ನೋಡಿದ್ದೀರಾ ಅಂತಾರೆ. ಹಾಗಾಗಿ ನಮ್ಮನೇಲಿ ಉಳಿಪೆಟ್ಟು ಅದೇನು ಅಂತಾರೆ, ಬಂಡೆನ ಕೆತ್ಬಿಟ್ಟು ಶಿಲೆ ಮಾಡಿದೆ ಅಂತ ನಮ್ಮಮ್ಮ ಜಲ್ಲಿ ಮಾಡಕ್ ಬಿಟ್ಟಿದ್ರು. ಆದ್ರೆ ಪುಡಿ ಪುಡಿ ಆಗ್ಬಿಟ್ಟಿದ್ವಿ ನಾವು, ಆ ರೇಂಜಲ್ಲಿ ಹೊಡಿಯವ್ ನಮ್ಮಮ್ಮ. ಬಟ್ ಏನ್ ಗೊತ್ತಾ ನಮ್ಗನ್ಸದ, ಅವಾಗ ಅಮ್ಮನೇ ಹೇಳೋರು ಹಂಗೆ, ಹೋಪ್ ಇವನ್ ಯು ಕ್ಯಾನ್ ರಿಲೇಟ್, ಇಲ್ಲ ನಿಮ್ಗಳಿಗೆ ಅರ್ಥ ಆಗಲ್ಲ ಅದು, ನನ್ನನ್ನು ನನಗಿರುತ್ತೆ, ನನಗೆ ಬೇರೆ ಟೆನ್ಷನ್ ಇರುತ್ತೆ, ಆಚೆನೂ ನೋಡ್ಕೋಬೇಕು ಒಳಗೂ ನೋಡ್ಕೋಬೇಕು ಅಂತ. ಸೊ ಐ ಯೂಸ್ ಟು ಥಿಂಕ್ ಓಕೆ ಇರ್ಬೋದೇನೋ, ವರ್ಕ್ ಪ್ರೆಷರು ಇತ್ತೇನೋ, ನಾವು ದೇವರನ್ನು ಹೇಳ್ತೀವಿ ನಾವು ಏನು ಗೊಳಕ್ ಗೊತ್ತಿರಲಿಲ್ಲ. ಬಟ್ ಅಂದ್ರೆ ಹೇಳೋರು ಮನೆಗೆ ಬಂದು ಟೆನ್ಷನ್ ಅನ್ನೋರು ಏನು ಇರ್ಬೋದೇನೋ ಹೇಳೋಕ್ಕಾಗಲ್ಲ ಅಂತ. ಸೊ ಎಲ್ಲೊಂದು ಕಡೆ ಆ ಫ್ರಸ್ಟ್ರೇಷನ್ ಎಲ್ಲ ನಮ್ಮ ಮೇಲೆ ಹಾಕೋರು, ಆ ಕಡೆ ನಮ್ಮ ತಂದೆ ಮೇಲೆ ಇದ್ದಿದ್ದ ಕೋಪನೋ, ಯಾರ ಮೇಲೆ ಇದ್ದಿದ್ದ ಕೋಪನೋ, ಆಫೀಸಲ್ಲಿ ಇದ್ದಿದ್ದ ಕೋಪನೋ ಎಲ್ಲ ನಮ್ಮ ಮೇಲೆ ಹಾಕೋರು. ಬಟ್ ಏನಂದ್ರೆ ಅದನ್ನು ತಡ್ಕೊಂಡು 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 ರೂಢಿ ಆಗ್ಬಿಡಿ ಹೆಂಗಿದೆ ಅಂದರೆ, ಇವತ್ತಿಗೆ ನನಗೆ ನನ್ನನ್ನು ಯಾರು ಅವಮಾನ ಮಾಡೋಕೆ ಸಾಧ್ಯ ಇಲ್ಲ, ನನ್ನನ್ನು ಯಾರು ಬೈಯಕ್ಕೆ ಸಾಧ್ಯ ಇಲ್ಲ. ಬೈಯಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಅವ್ರು ಎಷ್ಟು ಬೈದ್ರು ನನಗೆ ತಟ್ಟಲ್ಲ, ನನಗೆ ಯಾರು ಹೊಡೆಯಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಎಷ್ಟು ಹೊಡೆದ್ರು ನನಗೆ ತಟ್ಟಲ್ಲ. ಯಾಕಂದ್ರೆ ಇವೆಲ್ಲ ನಾವು ಚಿಕ್ಕ ವಯಸ್ಸಲ್ಲೇ ಮುಗಿಸ್ಕೊಂಡ್ಬಿಡ್ತೀನಿ. ಅದಕ್ಕೆ ಅವ್ರಿಗೆ ನಾನು ನನ್ನ ವೈಫ್ ಜಗಳ ಆಡ್ಬೇಕಾದ್ರೆ ನಾನು ಆರಾಮ ಮೂಕ ಪ್ರೇಕ್ಷಕನ ಕೂತಿರ್ತೀನಿ, ಎಂಜಾಯ್ ಮಾಡ್ತಾ ಇರ್ತೀನಿ ಅಂತ. ಯಾಕೆ ಅಂತಾರೆ, ಏ ಈ ಥರದಲ್ಲ ಎಷ್ಟು ನೋಡಿಲ್ಲ ನಾನು ಚಿಕ್ಕ ವಯಸ್ಸಲ್ಲಿ, ಏ ಇವೆಲ್ಲ ಯಾವುದೇ ಅಂತ. ಬಹುಶಃ ನಾನು ಇಷ್ಟೊಂದು ಆರಾಮಾಗಿ ಇಷ್ಟೊಂದು ನೆಮ್ಮದಿಯಾಗಿರೋಕೆ ನಮ್ಮ ಮನೆ ಕಾರಣ. ಯಾಕಂದ್ರೆ ಅವೆಲ್ಲ ಏನು ನೋಡ್ಬೇಕು ಅವೆಲ್ಲ ಚಿಕ್ಕ ವಯಸ್ಸಲ್ಲಿ ನೋಡಾಗೋಗಿದೆ. ಬಟ್ ತಂದೆ ಅಂತ ಬಂದಾಗ ಫ್ರೆಂಡ್ಸ್ಗಳನ್ನೆಲ್ಲ ನೋಡಿದೆ ನಿಜವಾಗ್ಲೂ ಬೇಜಾರಾಗೋದು. ಸ್ಪೆಷಲಿ ನಮ್ಮ ಇಂಡಿಯನ್ ಮೂವೀಸ್ ಏನಿದೆ ಅಲ್ಲ, ಫುಲ್ಲು ತಂದೆ ಸೆಂಟಿಮೆಂಟು, ತಾಯಿ ಸೆಂಟಿಮೆಂಟು, ಅವೆಲ್ಲ ನೋಡಿದಾಗ ಸ್ಟಾರ್ಟಿಂಗಲ್ಲಿ ಕಣ್ಣಲ್ಲಿ ನೀರು ಬರೋದು, ಏನಿದು ಹಿಂಗೆಲ್ಲ ಇದೆ ನಮ್ಗೆ ಇವೆಲ್ಲ ಗೊತ್ತೇ ಆಗಲಿಲ್ಲ ಅಂತ. ಇನ್ನೊಂದು ಏನು ಬೇಜಾರಾಗೋದು ಅಂದರೆ, ನಮ್ಮ ತಂದೆ ಬದುಕಿದಾರ ಸತ್ಯಾರ ಅಂತಲೇ ಗೊತ್ತಿರಲಿಲ್ಲ. ಅಟ್ಲೀಸ್ಟ್ ನಮ್ಗೇನು ಗೊತ್ತಾ,
ಓಕೆ ಇದ್ರೆ ನಾನು ಡಿವೋರ್ಸ್ ಗಿವರ್ಸ್ ಎಲ್ಲ ಗೊತ್ತಿರಲಿಲ್ಲ ನಮ್ಗೆ ಚಿಕ್ಕ ವಯಸ್ಸಲ್ಲಿ, ಏನು ಅಂತಾನೆ ಗೊತ್ತಿರಲಿಲ್ಲ. ಇನ್ನು ನಾನು ಸುಮ್ಮನೆ ಕೋರ್ಟಲ್ಲಿ ಹೋಗಿ ಕೂತೆ ಏನೋ ಸಾಕ್ಷಿ ಅಂತ ಹೇಳಿದೆ, ಅದೆಲ್ಲ ಏನೂ ಗೊತ್ತಿಲ್ಲ ನನಗೆ. ಮಜಾ ಅಂದ್ರೆ ನಾನೇ ಕರ್ಕೊಂಬಂದಿದ್ದೆ ಪೊಲೀಸ್ನ, ನಮ್ಮಮ್ಮ ಹೇಳಿ ಕರ್ಕೊಂಬರ್ಲ ಅಂದ್ರು. ಯಾಕೆ ಕರ್ಕೊಂಬರ್ಲಿ ನಮ್ಗೆ ಖುಷಿ ಅಂತಲ್ಲ, ಜೈ ಜುಮ ಜೈ ಕಿಸಾನ್ ಅಂತಲ್ಲ ಹೋಗಿ ಕರ್ಕೊಂಬಂದಿದ್ದೆ ನಾನು. ಎಂಟ್ ಸಾಫ್ ಸರ್ ನಿಮ್ಗೆ ಹುಷಾರ್ ಅಂತ ಏನು ಕರ್ಕೊಂಬಂದಿದ್ದೀನಿ, ಏನು ಏನು ಗೊತ್ತಿಲ್ಲ ನಾನು. ಅದಕ್ಕೆ ನಾನು ಶೋನಲ್ಲಿ ಕೂಡ ಹೇಳಿದ್ದೆ, ನಾನು ಇದನ್ನು ಶೋ ಅಂತಲ್ಲ, ನನಗೆ ಎಲ್ಲೆಲ್ಲ ಅವಕಾಶ ಸಿಕ್ಕಲ್ಲ ಎಲ್ಲ ಕಡೆ ಹೇಳ್ತಾ ಇರ್ತೀನಿ. ತಂದೆ ತಾಯಿಗಳು ದಯವಿಟ್ಟು ಮಕ್ಕಳ ಮುಂದೆ ಜಗಳ ಆಡಬೇಡಿ ಅಂತ ಎಲ್ಲರೂ ನಾನು ತುಂಬ ಕೇಳ್ಕೊತೀನಿ. ಯಾಕೆಂದರೆ ಅವ್ರು ಅನ್ಕೋವೇ ಚಿಕ್ಕ ವಯಸ್ಸವ್ರಿಗೇನು ಗೊತ್ತಾಗಲ್ಲ ಅಂತ. ಬಟ್ ನಿಜ ಹೇಳ್ತೀನಿ, ಸಣ್ಣ ವಯಸ್ಸಲ್ಲಿ ಎಲ್ಲ ಒಳ್ಳೆ ನೆನಪಿರುತ್ತೋ ಇಲ್ವೋ, ಕೆಲವು ಕಹಿ ಘಟನೆಗಳೇನಿರುತ್ತಲ್ಲ ಅದಂತೂ ಇಂಚಿಂಚು ನೆನಪಿರುತ್ತೆ. ಅದಕ್ಕೆ ನಾನು ಎಲ್ಲ ತಂದೆ ತಾಯಿಗಳು ಕೇಳ್ಕೊತೀನಿ, ನೀವು ಎಷ್ಟನ ಜಗಳ ಆಡಿ ಒಡೆದಾಡ್ಕೊಳ್ಳಿ, ಬೇಕಾದ್ರೆ ಸಾಧ್ಯ ಐತೆ ಚಾಕು ತಗೊಂಡು ಚುಚ್ಕೊಬಿಡಿ ಅಥವಾ ಒಬ್ರಿಗೊಬ್ರು, ಬೇಜಾರಿಲ್ಲ. ಮಕ್ಕಳು ಮುಂದೆ ಜಗಳ ಆಡ್ಬಿಡಿ, ಯಾಕೆಂದ್ರೆ ಮಕ್ಕಳು ಏನಾಗುತ್ತೆ ಅದೇ ತಲೆಯಲ್ಲಿರುತ್ತೆ. ದೊಡ್ಡವರಂದ್ಮೇಲೆ ಅವರು ಅದನ್ನೇ, ನಮ್ಮ ಅಪ್ಪ ಅಮ್ಮ ಹಿಂಗೆ ಮಾಡಿದ್ರೆ ನಾನು ಹಂಗೆ ಹೊಡಿಬೇಕೇನೋ, ನಾನು ಹಂಗೆ ಇದು ಮಾಡ್ಬೇಕೇನೋ, ಇವೆಲ್ಲ ಇರುತ್ತೆ. ಹಾಗಾಗಿ ನಾನು ಎಲ್ಲರೂ ಕೇಳ್ಕೊತೀನಿ. ಆ್ಯಂಡ್ ಇನ್ನೊಂದೇನು ಅಂದರೆ, ನಮ್ಮ ಪರಿಚಯ ಇರೋರು ಇವಾಗಂತೂ ಅದು ಕಾಮನ್ ಆಗೋಗಿದೆ. ನಾನೇ ಹೋಗ್ಬಿಟ್ಟು ಎಲ್ಲ ಮದುವೆಗೆ ಹೋಗಿ ಬಂದಿರ್ತೀನಿ, ಕಾಸ್ಟ್ಲಿ ಗಿಫ್ಟ್ ಎಲ್ಲ ಕೊಟ್ಟು ಬಂದಿರ್ತೀನಿ, ಫುಲ್ ಖುಷಿ ಖುಷಿಯಾಗಿ ನಾವೆಲ್ಲ ಸೆಲೆಬ್ರೇಟ್ ಮಾಡಿರ್ತೀವಿ. ಒಂದು ಸ್ವಲ್ಪ ದಿನ ಬಿಟ್ಟು ಹೋಗ್ತಿದ್ದಂಗೆ ಏನಪ್ಪ ಹೆಂಗಿದಾಳಪ್ಪ ವೈಫ್ ಅಂದ್ರೆ, ಇಲ್ಲಪ್ಪ ವಿ ಆರ್ ಸಪ್ರೇಟೆಡ್ ಅಂತಾರೆ. ಹುಡುಗಿರು ಅಷ್ಟೇ, ಏನಪ್ಪ ಹೆಂಗಿದೆ ಅಂದ್ರೆ, ಯು ಡೋಂಟ್ ನೋ, ಕಮ್ ಆನ್, ಎಷ್ಟು ದಿನ ಆಯ್ತು ಸಪ್ರೇಟ್ ಆಗಿ? ಹೌದಾ, ಇದೇನು ವಾಪಸ್ ನನ್ನೂ ಹಂಗೆ ಕೇಳ್ತಾರೆ ನಿಂದು, ಇಲ್ಲ ನಾನು ಚೆನ್ನಾಗಿದ್ದೀನಿ ಆರಾಮಾಗಿದ್ದೀನಿ, ನನಗೇನು ಆ ಥರ ಸಮಸ್ಯೆ ಇಲ್ಲ ಅಂತ. ಸೊ ಇವತ್ತಿಗೆ ಈ ಗೆಟಿಂಗ್ ಸಪ್ರೇಟೆಡ್ ಈಸ್ ಬಿಕಮ್ ವೆರಿ ಕಾಮನ್. ಸಿ, ಅದು ತಪ್ಪು ಸರಿ ಅಂತ ನಾನು ಹೇಳೋದೇ ಇಲ್ಲ. ಯಾಕೆಂದ್ರೆ ಅದು ಅವರು, ಯಾಕೆಂದ್ರೆ ಅವ್ರವ್ರ ಕಷ್ಟ ಅವ್ರವ್ರಿಗಿರುತ್ತೆ. ಕೆಲವ್ರಿಗೆ ಅದು ಕಷ್ಟ ಅನ್ಸಕ್ಕಿಂತ ಮುಂಚೆನೆ ಬೇರೆ ಆಗುತ್ತೆ, ಏಕೆಂದ್ರೆ ಅದು ಕಷ್ಟ ಆಗ್ಬೋದು ಅಂತ ಮುಂದಾಲೋಚನೆ. ಅದು ಒಳ್ಳೇದಾ ಕೆಟ್ಟದಾ ಅದು ಅವ್ರವ್ರಿಗೆ ಬಿಟ್ಟಿದ್ದು. ಬಟ್ ನಾನು ಹೇಳೋದು ಏನು ಗೊತ್ತಾ, ಮಕ್ಕಳು ಮಾಡ್ಕೊಂಡ್ಬಿಟ್ರಿ ಅಂತ ಅನ್ಕೊಳ್ಳಿ. ಕೆಲವ್ರು ಚೆನ್ನಾಗಿ ಹೇಳ್ತಾರೆ ನಮ್ಮ ಕೈಲೆಲ್ಲ ಆಗೋಯ್ತು ಅಂತಾರೆ, ಅದು ಹೆಂಗಾಗ್ಬಿಡುತ್ತೆ ನನಗೂ ಗೊತ್ತಿಲ್ಲ, ಅದು ಯಾವ ಸೈನ್ಸ್ ಎಲ್ಲ ಹತ್ರ ಇದೆ ಅದು ಹೆಂಗೆ ಆಗ್ಬಿಡುತ್ತೆ ಸುಮ್ಮ ಸುಮ್ಮನೆ ಅಂತ. ಅದು ನಮಗೂ ಎಲ್ಲ ಇವತ್ತಿಗೆ ಅದಕ್ಕೂ ಸೈನ್ಸ್ ಇದೆ, ಅದಕ್ಕೂ ಸಾಕಷ್ಟು ಏನೇನೋ ಐ ವೈರಸ್ಸು ಮಣ್ಣು ಮಸ ಎಲ್ಲ ಬಂದವೆ, ಆದರೂ ನಮ್ಮ ಕೈಲಿಲ್ಲ ಆಗ್ಬಿಡ್ತು ಅಂತಾರೆ. ಸರಿ ಆಯಿತು, ಸಂತೋಷ. ನಮ್ಮ ತಾಯಿ ಹಂಗೆ ಅಂತಾರೆ, ನಾನು ಹುಟ್ಟಿಸ್ಕೊಂಡ ಆಗ್ಬಿಡ್ತು ಅಂದರು. ನಾನು ಆಗೋದಾಯ್ತು, ಎರಡೆರಡು ಆಗ್ಬಿಡ್ತಲ್ಲಮ್ಮ, ನಾನು ಅಂತ ನಮ್ಮ ಅಪ್ಪ ಒಂದು ಹೆಂಗಮ್ಮ ಅಂತ ಅನ್ನೋದು ಅನ್ನೋಸಲಿ ಆಗಲಿ ಬೇಜಾರಿಲ್ಲ. ಬಟ್ ಸಿ, ಕೆಲವರು ಏನಂತಾರೆ, ತಂದೆ ತುಂಬಾ ಕೆಟ್ಟ ಮನುಷ್ಯ, ಅವನ ಮಕ್ಕಳನ್ನ ಕಳಿಸಿದ್ರೆ ಮಕ್ಕಳನ್ನ ಹಾಳು ಮಾಡಾಕ್ಬಿಡ್ತಾನೆ, ಹೀಗೆಲ್ಲ ಹೇಳ್ತಾರೆ. ಸೇಮ್ ತಂದೆ ಹತ್ರ ಇರೋ ಮಗು ತಾಯಿ ಬಗ್ಗೆ ಹಂಗೆ ಹೇಳ್ತಾರೆ. ಬಟ್ ಅಕಸ್ಮಾತ್ ಏನೋ ಬರೀ ಗಂಡು ಹೆಣ್ಣಿನ ಮಧ್ಯೆ ಜಗಳ ಇದ್ದು ಮಕ್ಕಳಿಗೆ ಏನು ಅವೆಲ್ಲ ಯೋಚನೆ ಇಲ್ಲ ಅನ್ನೋದಾದ್ರೆ, ದಯವಿಟ್ಟು ಇಬ್ಬರ ಹತ್ರನು ಮಕ್ಕಳನ್ನ ಮಾತಾಡಕ್ಬಿಡಿ ಅಂತ ನಾನು ಕೇಳ್ಕೊತೀನಿ. ನನಗೆ ನಮ್ಮ ತಾಯಿ ವಿಚಾರದಲ್ಲಿ ಅದೊಂದು ಅನಿಸುತ್ತೆ, ಒಂದ್ಸಲಿ ಸಣ್ಣ ವಯಸ್ಸಿಂದ ಅವರಿಬ್ರು ಜಗಳ ಆಡ್ಕೊಳ್ಳಿ ಸಪ್ರೇಟ್ ಆಗಲಿ ಬೇಜಾರಿಲ್ಲ. ಎಲ್ಲ ಒಂದ್ ಕಡೆ ನಮ್ಮ ತಂದೆನ ಮಾತಾಡಕ್ ಬಿಟ್ಟಿದ್ರೆ ಅಥವಾ ನಾವು ಅವ್ರ ಜೊತೆ ಮಾತಾಡ್ಕೊಂಡಿದ್ರೆ ಎಷ್ಟು ಈಗ ಸಿಕ್ಕ್ಯಾರ ನಮ್ಮ ತಂದೆ ನನಗೆ. ಇವಾಗ ಮಾತಾಡ್ತೀರಾ? ಮಾತಾಡೋದಲ್ಲ, ವಿ ಆರ್ ಲೈಕ್ ಚಡಿ ಬಡೀಸ್. ನಾವು ಖುಷಿ ಆಗತ್ತೆ, ಪ್ರಪಂಚದಲ್ಲಿ ನನ್ನಷ್ಟು ಅದೃಷ್ಟವಂತ ಯಾರು ಇಲ್ವನೋ ಅಂತ ಅನ್ಸುತ್ತೆ. ಯಾಕೆಂದ್ರೆ ನನಗೆ 18 ವರ್ಷ 20 ವರ್ಷ ಆದ್ಮೇಲೆ ಎಲ್ಲೋ ಫೇಸ್ಬುಕ್ಕಲ್ಲೆಲ್ಲ ಹುಡ್ಕೊಂಡು ಹೇಗೋ ಆಗಿ ಅದೇಗೋ ಆಗಿ ಹುಡುಕಿದ್ದು. ಹಾ, ನಾನು ನನ್ನ ಫೇಸ್ಬುಕ್ಕಲ್ಲಿ ಯಾರೋ ಒಬ್ರು ನಮ್ಮ ತಂದೆ ಹೆಸರು ವಿನಯ್ ಕುಮಾರ್ ದೇಶಪಾಂಡೆ ಅಂತ ಹುಡುಕಿದ್ದೀನಿ, ಯಾರೋ ಸಿಕ್ಕಿದ್ರು. ನನಗೆಲ್ಲಿ, ನನಗೆ ಚಿಕ್ಕ ವಯಸ್ಸಿದ್ದಾಗ ಮೋಸ್ಟ್ಲಿ ಇವಾಗ ಹಿಂಗೆ ಆಗಿರ್ಬೋದು, ಯಾರೋ ಮುತ್ಕಾದಂಗೆ ಆಗಿದ್ರೆ ಮಂಚ ಆಗ್ಬಿಟ್ಟು ನಾನು ರಿಕ್ವೆಸ್ಟ್ ಕಳಿಸ್ದೆ. ಹೆಂಗೆ ನೋಡಿ, ಅದು ಕೋಇನ್ಸಿಡೆನ್ಸ್ ಅಂತೀರೋ ಏನಂತ ಗೊತ್ತಿಲ್ಲ, ನಮ್ಮ ತಂದೆನೂ ಒಬ್ಬ ನಿರಂಜನ್ ದೇಶಪಾಂಡೆ ಅಂತ ಯಾರೋ ಇದ್ದಂತೆ, ಅವ್ನು ಸ್ವಲ್ಪ ನಂತರನೇ ಇದ್ದಾನಂತೆ, ನಮ್ಮ ಅಪ್ಪಂಗೆ ಗೊತ್ತಿಲ್ಲ ನಾನು ಹೆಂಗಂತೀನಿ ಅಂತ. ಅವ್ರು ಕಳಿಸಿದ್ರಂತೆ, ನನ್ನ ಕರ್ಮಕ್ಕೆ ನಾನು ಯಾವ ಮನುಷ್ಯನಿಗೆ ಕಳಿಸಿದ್ದೀನೋ ಆ ಮನುಷ್ಯನಿಗೆ ಮಗ ಸತ್ತೋಗಿದ್ದಾನೆ. ನಮ್ಮ ಅಪ್ಪ ಕಳಿಸಿರೋ ವ್ಯಕ್ತಿಗೆ ಅಪ್ಪ ಸತ್ತೋಗಿದ್ದಾರೆ, ಇಬ್ಬರಿಗೂ ಸೆಂಟಿಮೆಂಟ್ ಅಟ್ಯಾಚ್ ಆಗೋದು. ನಾನು ಆ ಮನುಷ್ಯಂಗೆ ಅಲೋ ಅಪ್ಪ ಅಂತೆಲ್ಲ ಕಳಿಸೋದು, ಅವನು ಅಯ್ಯೋ ಬೇಟಾ ನನ್ನಿದೆ ಹಂಗೆ ಹಿಂಗೆ ಕಳಿಸೋದು, ನಮ್ಮ ಅಪ್ಪ ಕಳ್ಸೋದಕ್ಕೆ ಅವನು ಓ ಬಾಪು ಅಂತ ಓನನ್ನೋನಂತೆ. ಕೊನೆಗೆ ಯಾರು ಹೇಳಿದ್ರಂತಿಲ್ಲ, ಟಿ ವಿಲಿ ಒಬ್ಬ ಬರ್ತಾನೆ ನೋಡಿ, ನಿರಂಜನ್ ದೇಶಪಾಂಡೆ ಅಂತ ಬರ್ತಾ ಇದ್ದಾನೆ, ಬಹುಶಃ ನಿಮ್ಮ ಮಗನೇ ಇರಬೇಕು, ಯಾವುದೋ ಒಂದು ಕಡೆ ಹೇಳ್ದಂಗಿತ್ತು ನಮ್ಮ ತಂದೆ ತಾಯಿ ಬೇರೆ ಏನೋ ಇರ್ಬೇಕು ನೋಡಿ ಅಂತ. ಆಮೇಲೆ ಯಾವುದೋ ಒಂದು ಶೋನಲ್ಲಿ ನಮ್ಮ ಮಕ್ಕನೂ ಬಂದಿದ್ಲು ಗೆಸ್ಟ್ ಆಗಿ, ಅವಾಗ ನಮ್ಮ ಅಪ್ಪಂಗೆ ಓ ನಾನೇ ಅದು ಅಂತ ಗೊತ್ತಾಗಿ, ಆಮೇಲೆ ಅದೇನೋ ಗ್ಯಾಸು ಮನೆ ಚೇಂಜ್ ಮಾಡಿದ್ದಾರೆ, ಗ್ಯಾಸ್ ವಿಚಾರಕ್ಕೆ ಇಲ್ಲ ಗಂಡಂದು ಸೈನ್ ಬೇಕೇ ಬೇಕು, ಇಬ್ಬರದ್ದು ಸೈನ್ ಇದೆ ಅಂತ ಹೇಳಿ, ಅದಕ್ಕೆ ನಮ್ಮಪ್ಪ ಇಲ್ಲ ಆಯ್ತು ಮಕ್ಕಳ ನಂಬರ್ ಕೊಡು ಫಸ್ಟು, ಅವ್ರ ನಂಬರ್ ಕೊಟ್ಟರೆ ನಾನು ಹಿಂಗೆ ಬಂದು ಸೈನ್ ಹಾಕ್ತೀನಿ, ನಮ್ಮಪ್ಪ ಕಂಡೀಷನ್ ಹಾಕಿ ಹಂಗೆಂಗೋ ಸಿಕ್ಕಿ ಏನೋ. ಅದಾದ್ಮೇಲೆ ಸಿಕ್ಕಿ ಫೋನ್ ಮಾಡಿದ್ರು ಒಂದಿನ, ಫೋನ್ ಮಾಡಿಬಿಟ್ಟು ನಾನು ಅವಾಗೆಲ್ಲಿದ್ದೆ, ಐ ಥಿಂಕ್ ಐ ವಾಸ್ ಇನ್ ಬೋತ್ FM ಆ್ಯಂಡ್ TV ಎರಡೂ ಮಾಡ್ತಾ ಇದ್ದೆ, ಸಡನ್ನಾಗಿ ಫೋನ್ ಬಂದಿ, ಅದು ಒಂದೊಂದು ನಂಬರು ಟಿವಿಲಿ ಇದ್ದಾಗಂತೂ ನಾವೇ ಮಾಡ್ತಾ ಇದ್ವಿ ಬಕರಾಗೇಕರ ಅಂತ ಪ್ರೋಗ್ರಾಮ್. ಸೊ ಫೋನ್ ಮಾಡಿಬಿಟ್ಟು ಯಾರಿದು ಅನ್ನೋ ನಂಬರ್ ಅಂತ ಕೇಳಿದಾಗ, ಐ ಥಿಂಕ್ ಅವಾಗ ಟ್ರೂ ಕಾಲರ್ ಎಲ್ಲ ಇರಲಿಲ್ಲ ಅಂತ, ಆಟೋಮ್ಯಾಟಿಕ್ ಟಚ್ ಸ್ಕ್ರೀನೇ ಇರಲಿಲ್ಲ, ಬರೀ ಅದೋ ಕೀಪ್ಯಾಡ್ ಟಕ್ಕಡೆ ಇಟ್ಟಣ್ಣ ಇಡಿ ಅಂತ, ಹಿಂಗಿಟ್ರೆ ವೈಬ್ರೇಟ್ ಆಗಿರೋ ಸುತ್ತದಲ್ಲಿ ಇಷ್ಟಿಷ್ಟು ಅಗಲ ಫೋನ್ ಇರೋದು, ಜೋಬಲ್ ಮೌನಂಟಿಂಗ್ ಇರೋದು ಒಂಥರ ಇಷ್ಟಿಷ್ಟು ಅಗಲ ಇರೋದು. ಸೊ ಆ ಫೋನ್ ಏನೋ ಎತ್ತಿದ್ದೀನಿ, ಯಾರಿದು ಅಂದಿದ ತಕ್ಷಣ
AAA ಅಂದ್ರು. ಏನಂಗಂದ್ರೆ ಅಂದೆ, ಅಪ್ಪ ಅಂದ್ರು. ನಾನು ಹೌದಾ, ನಾನು ನಿಮ್ಮ ತಾತ ಹೇಳಿ ಅಂತ. ನನಗೇನು ಗೊತ್ತದ ಅಪ್ಪ. ಆಮೇಲೆ ಇಲ್ಲಪ್ಪ, ನಾನು ನಿಜವಾಗ್ಲೂ ನಿಮ್ಮಪ್ಪ, ನಾನು ನಿಜವಾಗ್ಲೂ ನಿಮ್ಮ ತಾತನೇ ಹೇಳಿ, ಪರವಾಗಿಲ್ಲ ಎಷ್ಟು ಬೇಜಾರು ನೋಡಿದ್ದೀನಿ ಹೇಳಿ. ಆಮೇಲೆ ಯಾಕೋ ಸೈಲೆಂಟ್ ಆಯಿತು. ಆಮೇಲೆ ಕೆಲಸದಲ್ಲಿ ಅನಿಸುತ್ತೆ, ಆ್ಯಕ್ಚುಲಿ ಇವತ್ತು ಆಫೀಸಿಗೆ ಬಂದಾಗಲೂ ಒಂಥರ ಆ ಥರ ಆಯಿತು. ನಮಗೆ ಭಾಳ ಹತ್ತಿರದವ್ರು ಇದ್ದಾಗ ಒಂಥರ ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ, ನಮಗೆ ಗೊತ್ತಿಲ್ಲ ಒಂಥರ ಏನೋ ಅಂದ್ರ ಅದು. ಇಟ್ ಕ್ಯಾನ್ ಓನ್ಲಿ ಬಿ ಫೆಲ್ಟ್, ಇಟ್ ಕ್ಯಾನ್ ಬಿ ಎಕ್ಸ್ಪ್ರೆಸ್ಡ್. ಸೊ ಅನ್ನಿಸ್ತು ಏನೋ ಈ ಮನಸ್ಸಿನಲ್ಲಿ ಏನೋ ಇರಬೇಕು, ಯಾಕೋ ಒಂಥರ ಮನ್ಸು ಹಗುರ ಆಯಿತು, ಏನೋ ಲೈಟ್ ಫೀಲ್ ಆಯಿತು, ಏನೋ ಆಯಿತು. ಕೊನೆಗೆ ಅಂದೆ, ನಾನು ಎಲ್ಲಿದ್ದೀರಾ ಹೇಳಿ ನೀವು ಅಂತ. ಇಲ್ಲ, ಈ ಥರ ಹುಬ್ಳಿಲಿದ್ದೀವಿ ಅಂತ. ಇಮಿಡಿಯೇಟ್ ನಾನು ನೆಕ್ಸ್ಟ್ ಡೇ ಬಸ್ ಹತ್ಕೊಂಡು ಹೋಗ್ಬಿಟ್ಟೆ ಎಲ್ಲ. ಆಮೇಲೆ ನಂಗೆ ಗೊತ್ತೇ ನನ್ನ ಪಪ್ಪ ಹೆಂಗೆ ಕಾಣ್ತಾರೆ ಅಂತ. ಅವಾಗ ಈ ಥರ ವಾಟ್ಸಪ್ ಇರಲಿಲ್ಲ, ಎಂಥದಿರಲಿಲ್ಲ. ಬೆಳಗ್ಗೆ 5 ಗಂಟೆಗೆ ಹೋಗಿ ತಲುಪಿಡ್ತು ಹುಬ್ಳಿಗೆ. ಸೊ ಬಸ್ಸಲ್ಲಿ ಯಾರೊಬ್ಬರು ಮಂಕಿ ಕ್ಯಾಪ್ ಹಾಕೊಂಡು ಆ ಕಡೆ ನೀ ಕೆಡಗೆ ಹೋದ್ರು, ಫುಲ್ಲು ವೈಟ್ ಕೂದಲಾಗ್ಬಿಟ್ಟಿದೆ, ಒಂದು ಹಾಕೋಗಿದ್ದಾರೆ. ನಾನು ಮೋಸ್ಟ್ಲಿ ನೋಡಿ ಬೆಳಗ್ಗೆ ಹಾಲಕ್ಕೂರೆಲ್ಲ ಬಂದಿದ್ದಾರೆ ಅಂತ ನಾನು. ಪರವಾಗಿಲ್ಲ, ಹಾಲಕ್ಕೂರು ಹಿಂಗೆಲ್ಲ ಓಡಾಡ್ತಾರಲ್ಲ ಅಂತ ನಾನು. ಆಮೇಲೆ ಕೇಳಿ, ಅಪ್ಪ ಎಲ್ಲಿದ್ದೀರಿ ಅಂತ. ಇಲ್ಲೇ ಮಂಕಿ ಕ್ಯಾಪ್ ಹಾಕ್ಕೊಂಡಿದ್ದೀನಿ ನೋಡಪ್ಪ ಅದು. ಓ, ಇದೇ ಮನುಷ್ಯ ನಮ್ಮ ತಂದೆ ಅಂದ್ಬಿಟ್ಟು ಹೋಗಿ. ಅದು ಆ್ಯಕ್ಚುಲಿ ಎಷ್ಟು ಫಿಲ್ಮಿ ಅನ್ಸುತ್ತೆ, ಆ್ಯಕ್ಚುಲಿ ಜೀವನ ಫಿಲ್ಮಿ ಆಗಿರ್ಬೇಕು ಗೊತ್ತಾ. ಇಟ್ ಈಸ್ ಸೋ ನೈಸ್. ಹೋಗಿ ನಿಂತಿದ್ದೀನಿ, ಎದುರುಗಡೆ ನಿಂತಿದ್ದೀನಿ. ಅದು ಫಿಲಮ್ ಅಲ್ಲಿ ಆಕ್ಚುಲಿ ಕಮ್ಮಿ ತೋರಿಸ್ತಾರೆ, ರಿಯಲ್ ಆಗೋದು ಇನ್ನೂ ಫೀಲ್ ಆಗುತ್ತೆ. ಆಕ್ಚುಲಿ ಒಬ್ಬ ಹುಡುಗ ಹುಡುಗಿ ನೋಡಿದಂಗೆ ಅನ್ಸುತ್ತೆ ಅಂತಾರೆ, ಏನೋ ಗಾಳಿ ಆಗೋದು, ಸ್ಲೋ ಆಗೋದು, ಗಂಟೆ ಬರ್ಸೋದು, ಎಲೆಗಳೆಲ್ಲ ಉದುರದು ಅನ್ಸಲ್ಲ. ಅದು ನಿಜವಾಗ್ಲೂ ಫೀಲ್ ಆಯ್ತು ನನಗೆ. ಮಾತಿಲ್ಲ, ಬರೀ ನೋಡ್ತಾ ನಿಂತಿದ್ದೀನಿ. ನಾನು ಚಿಕ್ಕ ವಯಸ್ಸಲ್ಲಿದ್ದೆ, ನಮ್ಮಪ್ಪ ಏನೋ ಹಿಂಗೆ ನೋಡ್ತಾ ಇರೋಕೆ ಸ್ವಲ್ಪ ಉದ್ದ ದಪ್ಪ ಆಗಿದ್ದೆ ನಾನು. ನಮ್ಮಪ್ಪ ಹಿಂಗೆ ನೋಡ್ತಾ ಇರೋ, ನಾನು ಹಿಂಗೆ ನೋಡ್ತಾ ಇದೀನಿ. ಓ, ಇದೇ ಮನುಷ್ಯ ನಂಗೆ ಸಿಕ್ಕಿದ್ರೆ ಇವರು. ಐ ಆಮ್ ನಾಟ್ ಏಬಲ್ ಟು ಡೈಜೆಸ್ಟ್ ದ ಫ್ಯಾಕ್ಟ್ ದಟ್ ಐ ಗಾಟ್ ಮೈ ಡ್ಯಾಡ್ ಬ್ಯಾಕ್ ಅಂತ. ಸೊ ಇಷ್ಟು ವರ್ಷದ ನೋವು, ಸಂಕಟನೋ ಏನೋ ಗೊತ್ತಿಲ್ಲ, ಅದು ಒಂಥರ ಮಿಕ್ಸ್ಡ್ ಎಮೋಷನ್ನು. ಸುಮ್ಮನೆ ನಿಂತಿದ್ದೀವಿ, ಇಬ್ಬರು ಮಾತಾಡ್ತಾ ಇಲ್ಲ. ಆಮೇಲೆ ಒಬ್ಬ ಯಾವುದದು ಯಾವುದೋ ಒಂದು ಮಾಣಿಕ್ಯ ಮೂವಿ ಇದ್ದಂಗೆ ಇತ್ತು ಒಂಥರ. ಇಷ್ಟೇ ಅಲ್ಲಪ್ಪ, ಇನ್ನೂ ಫ್ಯಾಮಿಲಿನೇ ಇದೆಪ್ಪ ನಿಮಗೋಸ್ಕರ ಅಂದರು. ಹಾಂ, ಫ್ಯಾಮಿಲಿ ಬೇರೆ ಇದೆಯಾ, ವೆರಿ ನೈಸ್ ಅಂದ್ಬಿಟ್ಟು ಹೋದೆ. ಅಲ್ಲಿ ನೋಡಿದ್ರೆ ಯಾವುದೋ ಸಾವಿನ ಮನೆ ಇದ್ದಂಗೆ ಇತ್ತು ಒಂಥರ. ಎಲ್ಲ ಅಳ್ತಾ ಇದ್ದಾರೆ, ನಮ್ಮ ಅಜ್ಜಿ, ನಮ್ಮ ತಾತ, ನಮ್ಮಪ್ಪ ಇನ್ನೊಂದು ಮದುವೆ ಆಗಿದ್ರು, ಅವ್ರನ್ನ ಚಿಕ್ಕಮ್ಮ ಅಂತ ಕರಿತೀನಿ ನಾನು. ಅವರು ನೆಂಟರು ಎಲ್ಲ ಅಳ್ತಾ ಇದ್ದಾರೆ, ಕಣ್ಣಲ್ಲಿ ನೀರು ಹಾಕೋತಾ ಇದಾರೆ. ನಾನು ಯಾವ್ದು ಫುಲ್ಲು ಫಿಲಮ್ ಹೇಳಿದಾರೆ ಗೊತ್ತಾ, ನಿನ್ನ ಮಗ ಬಂದ ನೋಡು ಅನ್ನೋತ್ರ ಆ ಥರ ಇತ್ತದು. ಫುಲ್ ಒಳಗೆ ಹೋಗ್ತಾ ಇದ್ದಂಗೆ, ಫುಲ್ಲು ಚೆನ್ನಾಗಿತ್ತು ಅದೊಂಥರ ಫೀಲು. ಆಮೇಲೆ ನಾನು ಹೇಳಿದೆ, ಇವೆಲ್ಲ ನನಗೆ ಅಭ್ಯಾಸ ಇಲ್ಲ, ಹುಡ್ದಾಗಿಂದ ಕಷ್ಟ ನೋಡಿ, ದುಃಖ ನೋಡಿ, ಇವೆಲ್ಲ ನಂಗೆ ಇವಾಗ ಕಣ್ಣೀರೆಲ್ಲ ಬತ್ತೋಗ್ಬಿಟ್ಟಿದೆ. ಯಾರು ಅಳಕಲ್ಲ ಹೋಗ್ಬಿಡಿ, ಡೈರೆಕ್ಟ್ ಮ್ಯಾಟ್ರಿಗೆ ಬನ್ನಿ, ಏನು ಕತೆ ಹೇಳಿ ಏನು. ಆಮೇಲೆ ಅಲ್ಲಿ ಕೂತ್ಕೊಂಡು ನನ್ನ ಬೇರೆ ಹಿಂಗೆ ಬಗ್ಗಿ ಬಗ್ಗೆ ನೋಡ್ತಾ ಇದ್ದೆ, ಯಾವುದೋ ನಮ್ಮ ಮಗು ಬರುತ್ತೀನೋ ಅಣ್ಣ ಅಂತ ಬರುತ್ತೀನೋ ಅಂತ. ಯಾಕೆಂದ್ರೆ ನಮ್ಮಪ್ಪ ಇನ್ನೊಂದು ಮದುವೆ ಆಗಿದ್ದಾರಲ್ಲ, ಮೋಸ್ಟ್ಲಿ ಇಲ್ಲ ಇದು ಈ ತಾಯಿಗೆ ಆಗಿರೋದು ಅಂದ್ಬಿಟ್ಟು ಅಣ್ಣ ಅಂತ ಬರ್ತಿದ್ದೇನೆ ಅಂತ ನಾನು ಹುಡುಕ್ತಾ ಇದ್ದೆ. ಕೇಳ ನಮ್ಮಪ್ಪ, ಏನು ಹುಡುಕ್ಲಿಕ್ಕೆ ಅತ್ತೆ ಅಂದ್ರು. ಇಲ್ಲ ಏನಾದರು ಅಂದೆ. ಏನು ಅಂದರು? ಇಲ್ಲ ಅದೇ ಏನಾದರು ತಮ್ಮ ತಂಗಿ ಏನಾದರು? ಇಲ್ಲಪ್ಪ. ಅವೆಲ್ಲ ಕೇಳಿ ನಿಜವಲ್ಲ ಆಶ್ಚರ್ಯ ಆಗುತ್ತೆ ಒಂದ್ಸಲಿ. ಅವರು ಅದೆಲ್ಲೋ ದೇವಸ್ಥಾನಕ್ಕೆ ಹೋಗಿದ್ರಂತೆ, ಸಿದ್ಧಾರೂಢರ ಮಠಕ್ಕೆ ಹೋಗಿದ್ರಂತೆ. ಅಲ್ಲಿ ಒಬ್ರು ಯಾರೋ ಹೇಳಿದ್ರಂತೆ, ನಮ್ಮ ಅಜ್ಜಿ ಹೇಳಿದ್ರಂತೆ, ಇಲ್ಲ ಇಷ್ಟು ವರ್ಷ ಆದ್ಮೇಲೆ ವಾಪಸ್ ಬರ್ತಾರೆ, ಬಂದ್ಮೇಲೆ ಚೆನ್ನಾಗಿರ್ತಾರೆ, ಒಟ್ಟಿಗೆ ಇರ್ತಾರೆ, ಸಾಯೋ ತನಕ ಒಟ್ಟಿಗೆ ಇರ್ತಾರೆ, ತಲೆ ಕೆಡ್ಸ್ಕೊಬಿಡಿ ಅಂದರು. ಹಾಗಾಗಿ ನಾವು ಬೇರೆ ಪ್ರಯತ್ನ ಪಟ್ಟಿಲ್ಲ ಅಂತ. ನೋಡಿ ಹೇಗಿದೆ, ಕೆಲವರು ನಮಗೆ ಗೊತ್ತಿಲ್ಲ ಆಗೋಯ್ತು ಅಂತಾರೆ, ಇನ್ನು ಕೆಲವರು ಆಗೋಂಗಿದ್ರು ಬೇಡ ಅಂತ ತಡ್ಕೋತಾರೆ. ಜೀವನ ಇಷ್ಟೇ ಇದು. ಸೊ ಕತ್ತಲು ಬೆಳಕಿನ ನಡುವೆ ನಡೆಯುವಂಥ ಆಟ, ಎಂಥ ಆಟ ಅದು. ಆದರೂ ಈ ಥರ ಎಲ್ಲ ಹೇಳಿದಾಗ ನನಗೊಂಥರ ವಿಚಿತ್ರ ಅನಿಸ್ಬಿಡ್ತು, ಪರವಾಗಿಲ್ವೇ ಅಂತ. ಬಟ್ ಅವತ್ತಿಂದ ನನಗೆ ಇನ್ನೊಂದು ಫ್ಯಾಮಿಲಿ ಸಿಕ್ತು. ಆ್ಯಂಡ್ ಕೇಳಿದ್ದೀನಿ, ಒಪ್ಪನ ಕೇಳಿದ್ದೀನಿ ನಮ್ಮ ತಾಯಿನ. ನಾನು ನಿಂಗೇನಾದ್ರು ಬೇಜಾರು ಇದೆಯಾ ನಮ್ಮ ಅಂತ. ಯಾಕೆಂದರೆ ಅವ್ರು ನನಗೆ ಎಷ್ಟು ಪ್ರೀತಿ ಕೊಟ್ಟರು ಅನ್ನೋದು ಡಿಫ್ರೆಂಟು. ಬಟ್ ಹುಡ್ದಾಗಿಂದ ಅನ್ನ ನೀರು ಬಟ್ಟೆ ಕೊಟ್ಟು ಸಾಕಿದ್ದಾರೆ. ಆ ಗ್ರ್ಯಾಟಿಟ್ಯೂಡ್ ನನ್ನ ದೇಹ ಮಣ್ಣಾಗೋವರೆಗೂ ನನಗೆ ಇದ್ದೇ ಇರುತ್ತೆ. ಆಮೇಲೆ ಬಯೋಲಜಿಕಲಿ ಶಿ ಈಸ್ ಮೈ ಮದರ್, ಅವ್ರು ನಮ್ಮ ತಾಯಿನೇ. ಸೊ ಆ ಒಂದು ಗೌರವನೂ ಇದ್ದೇ ಇರುತ್ತೆ. ಸೊ ಆಗ ಕೇಳಿದೆ, ನಿಂಗೆ ಬೇಜಾರು ಇದೆಯಾ ಅಂತ. ನನಗೇನಿಲ್ಲಪ್ಪ, ನೀನು ನನ್ನ ತಂಗ ತರಬೇಡಿ ವಿಚಾರನ, ಮಾತಾಡ್ಕೊಳಂಗಿರ ಮಾತಾಡ್ಕೊಳ್ಳಿ. ಅವಾಗವಾಗ ಸುಮ್ಮನೆ ಹಂಗೇವಾದ್ರು ಹುಸು ಮುನಿಸು ಅಂತಾರೆ ಗೊತ್ತಾ, ಅದಿರುತ್ತೆ. ಇನ್ನೇನು ಸಿಕ್ಕಿದನಲ್ಲ ಅವನು, ಬೇಕಾದ್ರೆ ಮಾತಾಡ್ಕೋ, ಇನ್ನೇನು ಅವನೇ ನಿಂಗೆಲ್ಲ ಇದು ಮಾಡ್ತಾನಲ್ಲ, ಸುಮ್ಮನೆ ಏನಲ್ಲ ಅಂತಿರ್ತಾರೆ. ಬಟ್ ನಮ್ಮಪ್ಪ ಯಾವತ್ತು ಹಂಗೆ ಅಂದಿಲ್ಲ. ನಮ್ಮಪ್ಪ ಪಾಪ ಯಾವಾಗಲೂ ಕೇಳ್ತಾರೆ, ನಿಮ್ಮಮ್ಮ ಚೆನ್ನಾಗಿದ್ದಾಳ, ಹುಷಾರಾಗಿದ್ದಾಳ, ನೆಮ್ಮದಿಯಾಗಿದ್ದಾಳ, ಈಗಲೂ ಜಗಳ ಆಡ್ತಾಳ, ಹಿಂಗೆಲ್ಲ ಕೇಳ್ತಿರ್ತಾರೆ. ಅಜ್ಜ ಅದೊಂಥರ, ಈ ಸಪ್ರೇಟ್ ಅದೊಂದು ಮಜ ಒಂಥರ. ಮಕ್ಕಳು ಮಧ್ಯೆ ಇಟ್ಕೊಂಡು ಮೀಡಿಯೇಟ್ರು ಮಧ್ಯೆ. ನಮ್ಮಮ್ಮ ಕೇಳಿದ್ ಏನಂತೆ, ಒಂದು ಏನು ಆರಾಮಾಗಿದ್ದಾನ, ಕೈಲಾಗಿಲ್ಲ ಇಲ್ವಾ ಒಂದು ಅಂತನದು. ನಮ್ಮಪ್ಪ ಆರಾಮಾಗಿದ್ದಾಳ, ನಿಮ್ಮಮ್ಮ ನಾನು ಇಷ್ಟೆಲ್ಲ ಸಮಸ್ಯೆ ಇದೆ, ನೀವೇ ಫೋನ್ ಮಾಡ್ಕೊಂಡು ಮಾತಾಡ್ಕೊಳ್ಳಿ, ಇಬ್ರು ಕೇಳ್ತಾ ಇದ್ದೀರಾ ತಾನೆ ಚೆನ್ನಾಗಿದ್ರೆ ಚೆನ್ನಾಗಿದ್ರೆ ಅಂತ. ಡೈರೆಕ್ಟಾಗಿ ಕೇಳ್ಕೊಳ್ಳಿ, ಸಮಾಜಕ್ಕೆ ನೀವು ಬೇರೆ ಆಗಿರ್ಬೋದು, ಗಂಡ ಅಂತ ಕೇಳ್ಬಿಡಿ. ಯಾವುದೋ
ನಾರ್ಮಲ್ ವ್ಯಕ್ತಿಯ ಕೇಳಿ ಅಂತ ಹಂಗೂ ಪ್ರಯತ್ನ ಪಟ್ಟೆ ಒಂದು ಮಾಡ್ಬಿಡೋಣ ಅಂತ. ಬಟ್ ಆಮೇಲೆ ಗೊತ್ತಾಯ್ತು ಕೆಲವೆಲ್ಲ ಹಾಗಾಗಿದ್ರೇನೆ ಚಂದ, ಯಾಕೆಂದ್ರೆ ಪ್ರಕೃತಿ ವಿಕೋಪನ ನಾವು ಕೈಯಿಂದ ಮಾಡೋದಲ್ಲ, ಅದು ಮಾಡಿದ್ರೆ ಅದು ಭೂಕಂಪನೂ ಆಗುತ್ತೆ, ಸಿಡ್ಲು ಬಡ್ಲಾಗುತ್ತೆ, ಏನೋ ಆಗುತ್ತೆ, ಅದು ಆಗದಿರೋ ಕೆಲಸ. ಹಾಗೆ ಕರೆಕ್ಟ್, ಅದೊಂದು ಎಲ್ಲರಿಗೂ ನಾನು ಕೇಳ್ಕೊತೀನಿ, ಕೆಲವೊಂದೆಲ್ಲ ಹೇಗಿದೆಯೋ ಹಾಗೆ ಬಿಟ್ಬಿಡಿ, ತುಂಬ ನೀವೇನಾದರೂ ಕೈ ಹಾಕಿ ಮಾಡೋಕ್ಕೆ ಹೋದರೆ ಅದು ಏನಾಗುತ್ತೆ, ಒಂಥರ ಹುಣ್ಣು ದೊಡ್ಡದಾಗತ್ತೆ, ದೊಡ್ಡದಾಗ ಗ್ಯಾಂಗ್ರೀನ್ ಆಗುತ್ತೆ, ಆಮೇಲೆ ಭಾಗನೇ ಕಟ್ ಮಾಡ್ಬೇಕಾಗುತ್ತೆ. ಹಾಗಾಗಿ ಕೆಲವೆಲ್ಲ ಹೇಗಾಗಿದೆಯೋ ಹಾಗಾಗಿ ಬಿಟ್ಬಿಡಿ. ನಾವು ಹಾಗೆ ಬಿಟ್ಬಿಡ್ತೀವಿ, ಈಗ ಅಮ್ಮನೂ ಚೆನ್ನಾಗಿದ್ದಾರೆ, ಅಪ್ಪನೂ ಚೆನ್ನಾಗಿದ್ದಾರೆ, ನನಗಿಬ್ಬರೂ ಇದ್ದಾರೆ, ಸಾಕಷ್ಟೇ ಖುಷಿ. ಇದೆಲ್ಲ ಕೇಳ್ತಾಯಿದ್ರೆ ಇದು ಆಫ್ ದಿ ಸ್ಕ್ರೀನ್ ಹೇಳ್ತೀನಿ, ಮಾಣಿಕ್ಯ ಶ್ರೀರಾಮಚಂದ್ರ ಎಲ್ಲ ಮೋಸ್ಟ್ಲಿ ನಿಮ್ಮ ಕತೆ ನೋಡೇ ಮಾಡಿರ್ಬೋದು ಅನ್ಸುತ್ತೆ. ಆಕ್ಚುಲಿ ನಿಜ ಇಲ್ಲ, ಕೆದಕಿದ್ರೆ ಒಬ್ಬೊಬ್ಬರಲ್ಲಿ ಸಿನಿಮಾಗಳು ಏನಕ್ಕೆ ನಿಮ್ದೆ ಕತೆ ಹೆಂಗೆ ಇಷ್ಟವಾಗಿದೆ. ಟಿವಿ ವಿಕ್ರಮ, ದೇಶ ನಿಮ್ಮ ಕೈಯಲ್ಲಿ. ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.